ರಾಜಾದಿರಾಜ ಗಾಂಧಾರ ವಂಶೋದ್ಧಾರಕ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಹಸ್ತಿನಾಧೀಶ್ವರ ಕುರುಚಕ್ರೇಶ್ವರ ದುರ್ಯೋಧನ ಸಾರ್ವಭೌಮರಿಗೆ ಜಯವಾಗಲಿ ಜಯವಾಗಲಿ ಜಯವಾಗಲಿ. ಸಪ್ತ ಲಾಂಛನ ಸಪ್ತ ಸೆಡೆಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನು ಧಿಕ್ಕರಿಸಿ ಬೋರ್ಗರಿಯುವ ಬಿರುಗಾಳಿಗೆ ಬೆಚ್ಚದೆ ಧರೆಯನ್ನು ನಡಗಿಸಿ ಪ್ರಚಂಡ ಗಂಡುಗಲಿಯಾಗಿ ಕಂಗೊಳಿಸುವ ಸಾಹಸ ಸಿಂಹ ಜೈಂಕಾರ ಮಂತ್ರದಿಂದಲೇ ಚತುರೇಶ್ವರ ಭುವನನೇ ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾಧೀಶ್ವರ ಕುರುಚಕ್ರೇಶ್ವರ ಕುರುವಂಶೋದ್ಧಾರಕ ನಿಟ್ಟುಸಿರು ಬಿಟ್ಟು ದಿಟ್ಟಿಸಿ ನೋಡುವ ಭಾರ್ಗವ ವಿಜಯ ಗುರುಪಿತ ಭೀಷ್ಮರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿ ಗುರುವಂಶವನ್ನೇ ಉನ್ನತಗೇರಿಸಿದ ಗುರು ದ್ರೋಣಾಚಾರ್ಯರಿಗೆ ನಮೋ ನಮಃ. ಬಂಡ ಭೀಮನ ರುಂಡವನ್ನು ಚಂಡಾಡಿ ಅವನ ಗುಂಡಿಗೆಯ ಬಿಸಿ ರಕ್ತವನ್ನು ಹೀರಲು ಸದಾ ಸಿದ್ಧನಾಗಿರುವ ಎನ್ನ ನಿಜ ದುಶ್ಯಾಸನ ಗೋಮಾತೆಯ ಕ್ಷೀರ ಗೋಪಾಲಕನಿಗೆ ಅತಿಚಾರ ಯದುಪತಿ ಭಕ್ತ ಶಿರೋಮಣಿ ವಿದುರ ಕುಶಲವೇ? ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಕಾಲ ವಿಷ್ಣುವಿನ ಧನವನ್ನು ಪಡೆದ ಎನ್ನ ಮಿತ್ರ ಕರ್ಣ ಅದಲ್ಲದೆ ನನ್ನ ಸಕಲ ಸಾಧನೆಗೆ ಸ್ವಲ್ಪವೂ ಹಂಜದೆ ಸೂಕ್ತ ಸಲಹೆಯನ್ನು ಕೊಡುವ ನನ್ನ ಮಾವ ಶಕುನಿ ಇಂದು ನಿಮ್ಮೆಲ್ಲರನ್ನೊಳಗೊಂಡಿದ್ದು ನಾನೇ ಧನ್ಯನು. ನಿರುತ ಸಾಮಂತರಿಂದೊಡಗೂಡಿ ಮೆರೆವ ಈ ಧೃತರಾಷ್ಟ್ರನ ಕುವರ ಅದಾರು ಸರಿಸಮರು ನಿರುತ ಸಾಮಂತರಿಂದೊಡಗೂಡಿ ಮೆರೆವ ಈ ಧೃತರಾಷ್ಟ್ರನ ಕುವರಂಗೆ ಅದಾರು ಸರಿಸಮರು ಪಟು ಪಟರಿಂದೊಡಗೂಡಿ ಮೆರೆ ಈ ಚಲದಂಕ ಮಲ್ಲನಿಗೆ ಅದಾರು ಸರಿಸಮರು ಇದೊರೆಯೋಳ್ ಫಲ ಫಲಿರೆ ಬಲ್ ಸಾಕಸದಿನ್ ಫಲರೆ ಮೆರೆದೆ ಸುಖದಿ
ಮೆರೆದ ಸುಖದಿ ದೊರೆಯೊಳ್ ಬಲ ಬಲಿರೆ ಬಲ್ ಸಾಗರದಿಂದ ಬಲರ ಮೆರೆದ ಸುಖದಿ ಧೀರರು ಗುಣನೆನಿಸಿ ಧೀರರು ಗುಣನೆನಿಸಿ ಭಾರಚರಿತ ಸಾಮ್ರಾಜ್ಯದ ಸಿರಿಯ ಭಾರಚರಿತ ಸಾಮ್ರಾಜ್ಯದ ಸಿರಿಯ ಇರುತ್ತದೆ ದೊರೆಯ ಸುಖದಲ್ಲಿ ಬಾಳ್ವೆ ಇರುತ್ತದೆ ದೊರೆಯಲು ಸುಖದಲ್ಲಿ ಬಾಳುವೆ ಇರುತ್ತದೆ ದೊರೆಯಲು ಸುಖದಲ್ಲಿ ಬಾಳ್ವೆ ಇರುತ್ತದೆ ದೊರೆಯಲು ಸುಖದಲ್ಲಿ ಬಾಳ್ವೆ ಬಲರೆ ಮೆರೆದ ಸುಖದಿ ದೊರೆಯಲು ಬಲ ಬಲಿರಬ ಸಾಗರದಿಂದ ಬಲರೆ ಮೆರೆದ ಸುಖದಿ ಭೀಷ್ಮಾದ್ರೋಣ ಪ್ರವಿಶುತ ಕರ್ಣ ಭೀಷ್ಮದ್ರೋಣ ಪ್ರವಿಶುತ ಕರ್ಣ ದುಶ್ಯಾಸನ ಶಕುನಿ ಸಂಬಲವೇ ನಗಿದೆ ದುಶ್ಯಾಸನ ಶಕುನಿ ಸಂಬಲವೇ ನಗಿದೆ ಇರುತ್ತದೆ ದೊರೆಯಲಿ ಸುಖದಲ್ಲಿ ಬಾಳ್ವೆ ಇರುತ್ತದೆ ದೊರೆಯಲಿ ಸುಖದಲ್ಲಿ ಬಾಳ್ವೆ ಇರುತ್ತದೆ ದೊರೆಯಲು ಸುಖದಲ್ಲಿ ಬಾಳುವೆ ಇರುತ್ತದೆ ದೊರೆಯಲು ಸುಖದಲ್ಲಿ ಬಾಳ್ವೆ ಇರುತ್ತದೆ ದೊರೆಯೊಳ್ ಸುಖದಲ್ಲಿ ಬಾಳ್ವೆ ಬಲರೆ ಮೆರೆದ ಸುಖದಿ ದೊರೆಯೊಳ್ ಬಲ ಬಲಿರೆ ಬಲ್ ಭಾಗದಿಂದ ಬಲರೆ ಮೆರೆದ ಸುಖದಿ ಸಾರಿ ಭುಜ ಬಲ ಪರಕ್ರಮ ಪಾರಿ ಆಟ ಆಡಿ ಭುಜ ಬಲ ಪರಕ್ರಮ ಆಟ ಆಡಿ ಕನಗುಣ ಮದ ಮೀರಿ ಹರಿಗಳ ದಳಗಳ ಫಲವನ್ನು ಮುರಿಯುವೆ ಹರಿಗಳ ದಳಗಳ ಫಲವನ್ನು ಮುರಿಯು ಬಲರ ಮೆರೆದ ಸುಖದಿ ದೊರೆಯೊಳ್ ಬಲ ಬಲಿರ ಬಲ್ ಸಾಗರದಿಂದ ಬಲರ ಮೆರೆದ ಸುಖದಿ ಸಭಾಸದರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ. ರಾಜ್ಯಕೋಶಾದಿಗಳನ್ನು ಕಳೆದುಕೊಂಡು ದಿಕ್ಕೆಟ್ಟಿ ಕಾಡಿನಲ್ಲಿ ಅಲೆಯುತ್ತಿರುವ ಆ ಪಾಂಡವರು ಅರ್ಧ ರಾಜ್ಯವನ್ನು ಕೇಳಿದ್ರಂತೆ. ನೋಡಿದಿರ ಅವರ ಅಟ್ಟಾಶವನ್ನು ಎಷ್ಟರ ಮಟ್ಟಿಗಿರದೆಂಬುದು. ಚಲ್ಲ ವೇದಕ್ಕೆ ಏ ಕೌರವೇಂದ್ರ ಚಲ್ಲ ವೇದಕ್ಕೆ ಕೌರವೇಂದ್ರ ಚಲ್ಲ ವೇದಕ್ಕೆ ಏ ಕೌರವೇಂದ್ರ ಚಲ್ಲ ವೇದಕ್ಕೆ ಕೌರವೇಂದ್ರ ಬಂದು ಬಾಂಧವರ ಮೋಸ ಪಡಿಸಬಹುದೇ
ಮಾತನ್ನು ಕೇಳುವನಾಗು. ದುಡುಕಿನಿಂದ ಕೆಡಬೇಡ. ಆ ಪಾಂಡವರಿಗೆ ಕೊಡದ ಅರ್ಧ ರಾಜ್ಯವನ್ನು ಕೊಟ್ಟು ಆದರಿಸುವನಾಗು. ಭೀಷ್ಮ. ಪಿತಾಮಹ, ಕ್ರೋಧವ ಬಿಡು ಬಿಡು ಗುರುರಾಯ, ಕ್ರೋಧವ ಬಿಡು ಬಿಡು ಗುರುರಾಯ, ಕನಸಿನ ಬಾಳ್ವೆಗೆ ನೆನೆಸುವುದೇಕೆ, ಕನಸಿನ ಬಾಳ್ವೆಗೆ ನೆನೆಸುವುದೇಕೆ. ದುರ್ಯೋಧನ, ಕ್ರೋಧವ ಬಿಡು ಬಿಡು ಗುರುರಾಯ, ಧರ್ಮವಿದಾಳುವ ದಾಯಾದಿಗಳ, ಧರ್ಮವಿದಾಳುವ ದಾಯಾದಿಗಳ ನಿರ್ಮಲವಿಲ್ಲದೆ ಕೊದಿವುದು ಏಕೆ, ನಿರ್ಮಲವಿಲ್ಲದೆ ಕೊದಿವುದು ಏಕೆ. ಕ್ರೋಧವ ಬಿಡು ಬಿಡು ಗುರುರಾಯ, ಗುರುರಾಯ, ಗುರುರಾಯ. ಮಹಾಪ್ರಭು, ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಆಧರಿಸು, ಇಲ್ಲವಾದರೆ ಯುದ್ಧವೇ ಶುದ್ಧವಾಗುವುದು. ಏನಂದೆ ತಾತ? ಯುದ್ಧವೇ ಯುದ್ಧ? ಚಕ್ರವರ್ತಿಯಾದ ನನಗೆ ಯುದ್ಧದ ಭಯವೇ? ತಾತ, ನನ್ನ ಬಳಿಯಲ್ಲಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದರೆ ಮದಿಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ಹಚ್ಚು ಕುಚ್ಚಾಗಿ ಹೋಗುವರು ತಾತ. ಆ ವಿಷಯ ನಿನಗೆ ತಿಳಿಯದೆ ತಾತ. ಸಹೋದರ ದುಶ್ಯಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸುವ ಸರಿಯಾದ ಕರ್ಮ ಉಪದೇಶಕನಾಗಿದೆ. ಅಣ್ಣ, ಸಹೋದರ, ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಅದರ ಚಿಂತೆ ನಮಗೇಕೆ? ಮಹಾತ್ಮರು ಬರೀತಿರುವರು. ಏನು ಪುರುಷೋತ್ತಮನು ಬರುತ್ತಿರುವನು? ಯಾವ ಪುರುಷೋತ್ತಮ? ನೆಟ್ಟಗೆ ನನ್ನರ ಮನೆಗೆ ಬಾರದೆ ಹುಟ್ಟು ಗುಣಕ್ಕೆ ಅನುಸಾರವಾಗಿ ಈ ದಾಸಿ ಪುತ್ರನ ವಿದುರ ಮನೆಗೆ ಹೋಗಿರುವಂತೆ. ಹೋದರೆ ಹೋಗಲಿ, ಈ ಭೀಷ್ಮ ದ್ರೋಣಾದಿಗಳ ಮನೆಗಳಿಲ್ಲವೇ? ಅವರ ಮನೆಗಾದರೂ ಹೋಗಬಹುದಾಗಿತ್ತಲ್ಲ. ಎಷ್ಟೇ ಆಗಲಿ, ಅವನ ಗೊಲ್ಲನ ಬುದ್ಧಿ ಎಲ್ಲಿ ಓದಿತು? ಛೆ! ದುರಮದವೇ ತಗೆ ಗುರುಪತಿ ನಿನಗೆ. ದುರಮದವೇ ತಗೆ ಗುರುಪತಿ ನಿನಗೆ, ತರೆಯುಳು ಧರ್ಮದಿ ಬಾಳು ನಿಜಗದಿ. ಕರವನು ಮುಗಿದು ದುರಮದ ವೇದಕ್ಕೆ ಗುರುಪತಿ ನಿನಗೆ, ಕರೆಯುಳು ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀ ಕೃಷ್ಣ ಪರಮಾತ್ಮರು ಬರುತ್ತಿರುವರೇ ವಿನಃ ನಿನ್ನಲ್ಲಿ ಯಾಚನೆಗಲ್ಲ. ಯಾರದು ಮಾತನಾಡುತ್ತಿರುವುದು? ಓ ಚಿಕ್ಕಪ್ಪ, ವಿದುರ ಮಹಾಶಯ, ನ್ಯಾಯ ನೀತಿಯ ವಿಚಾರವನ್ನು
ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಮುಚ್ಚು ಬಾಯಿ ವಿದುರ. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡುವ ವಿಚಾರವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ. ಮುಚ್ಚು ಬಾಯಿ ವಿದುರ. ದುರ್ಯೋಧನ, ಇದು ನಿನಗೆ ನ್ಯಾಯವೋ ಅಥವಾ ನ್ಯಾಯಕ್ಕೆ ನೀನು ಅಧೀನನೋ? ರೋಗಿಗಳಿಗೆ ಆಪತ್ತು ರುಚಿಸುವುದಿಲ್ಲ, ಅದರಂತೆ ನಿನ್ನ ಬುದ್ಧಿಯು ವಿಕಲ್ಪವಾಗಿರುವುದು. ವಿದುರ ಮಹಾಶಯ, ಒದರದಿರಲು ವಿದುರ ಸದರದಿ, ದುಡುಕಿ ಒದರದಿರಲು ವಿದುರ ಸದರದಿ. ವಿದುರ ಮಹಾಶಯ, ಒದರದಿರಲು ವಿದುರ ಸದರದಿ, ದುಡುಕಿ ಒದರದಿರಲು ವಿದುರ ಸದರದಿ. ಎರೆದ ಸಭೆಯೊಳಿತ್ತು ತೆರೆದು ಈ ಕೌರವನ, ಎರೆದ ಸಭೆಯೊಳಿತ್ತು ತೆರೆದು ಈ ಕೌರವ, ಉಡಿಮೆಯಾದರೆ ಇರು ಕಲ್ವೆಗಿ ಕಟ್ಟದ, ಉಡಿಮೆಯಾದರೆ ಇರು ಕಲ್ವೆಗಿ ಕಟ್ಟದ. ಒದರದಿರಲ ವಿದುರ ದುಡುಕಿ ಒದರದಿರಲ ವಿದುರ ಸದರದಿ. ಇದರ ಮಹಾಶಯ, ಊರವರೆಗಿರುವವರೇ, ತಪ್ಪಲಿಯ ಮಗ ನೀನು ಪರದೇಶಿ, ತಪ್ಪುಲಿಯ ಗರ್ಭವನ್ನು ಭೇದಿಸುವ ಸರದಿ. ತಪ್ಪಲಿಯ ಮಗ ನೀನು ಪರದೇಶಿ, ತಪ್ಪುಲಿಯ ಗರ್ಭವನ್ನು ಭೇದಿಸುವ ಸರದಿ. ಕೊಡುವೈರಿ ಪಾಂಡವ ಪರವಹಿಸಿ, ಜಲದಂತ ಮಲ್ಲ ದೊರೆಯ ಧಿಕ್ಕರಿಸಿ, ದೊರೆಯ ಧಿಕ್ಕರಿಸಿ. ಕೊಡುವೈರಿ ಪಾಂಡವರ ಪರವಹಿಸಿ, ಜಲದಂತ ಮಲ್ಲ ದೊರೆಯ ಧಿಕ್ಕರಿಸಿ, ದೊರೆಯ ಧಿಕ್ಕರಿಸಿ. ಒದರದಿರಲು ವಿದುರ ಸದರದಿ, ದುಡುಕಿ ಒದರದಿರಲು ವಿದುರ ಸದರದಿ. ಏಕರ ಮಹಾಶಯ, ವೀರರಿಂದ ಪರಿವೇಶಿತನಾದ ಚಕ್ರವರ್ತಿಗೆ ಈ ವಿದುರನ ನೀತಿ ವಚನ ಅನವಶ್ಯಕ. ಸಹೋದರ ದುಶಾಸನ, ಹಿರಿಯನು ವೃದ್ಧನು ಎಂದು ಸಹನೆ ಎಂದಿದ್ದರೆ ಈತನ ಅಧಿಕ ಪ್ರಸಂಗವು ಮಿತಿ ಮೀರುತ್ತಿರುವುದು. ಈತನಿಲ್ಲಿರುವುದು ಬೇಡ, ಈಗಲೇ ಹೊರತುಡುವನಾದ. ವಿದುರ ಮುಚ್ಚು ಬಾಯಿ ವಿದುರ, ಮುಚ್ಚು ಬಾಯಿ ವಿದುರ. ಮುಚ್ಚರಂತ ನೀ ನುಡಿಯಬೇಡ, ಮುಚ್ಚರಂತ ನೀ ನುಡಿಯಬೇಡ. ಮುಚ್ಚು ಬಾಯಿ ವಿದುರ, ವಿದುರ. ಹತ್ತವಿಲ್ಲವೋ ಹಿಡಿದು ದೊರೆಯ, ಹತ್ತವಿಲ್ಲವೋ ಹಿಡಿದು ದೊರೆಯ. ಯುದ್ಧ ಮಾಡುವ ಧೈರ್ಯವಿದೆ, ಯುದ್ಧ ಮಾಡುವ ಧೈರ್ಯವಿದೆ. ಹುಚ್ಚನಂತ ನೀ ನುಡಿಯಬೇಡ, ಹುಚ್ಚನಂತ ನೀ ನುಡಿಯಬೇಡ. ಮುಚ್ಚು ಬಾ, ಮುಚ್ಚು ಬಾ ವಿದುರ, ವಿದುರ. ನಮ್ಮ ಅಣ್ಣನನ್ನು ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನ ಹಲ್ಲುಗಳನ್ನು ಪುಡಿ ಪುಡಿ ಮಾಡುವೆನು. ಮೊದಲು ಈ ಸಭೆಯನ್ನು ಬಿಟ್ಟು ಹೊರಡು. ಸಾಕು ಮುಚ್ಚುವುದ್ರ ಸುಡಿದಯ ಬಡವಿದೋರನ, ನುಡಿದಯ ಬಡವಿದೋರನ. ಕೆಡವಿದ ಹರಿಯನೋ ಈ ಸಭೆಯೊಳಗೆ, ಕೆಡವಿದ ಹರಿಯನೋ ಈ ಸಭೆಯೊಳಗೆ. ನುಡಿದಯ ಈ ನಮುಗಳ ಮಲ್ಲ ಕೃಷ್ಣನ ಹಲ್ಲು ಮುರಿದು ಈ ಸಭೆಯೊಳಗೆ ಅವರನ್ನು ಒದಿಸಿ, ಈ ಸಭೆಯೊಳಗೆ ಅವರನ್ನು ಒದಿಸಿ ಬಿಡುವೆನೋ. ನುಡಿದಯ ಬಡವಿದೋ
ನುಡಿದೆಯ ಬಡವ ನುಡಿದೆಯ ಬಡವ ವಿದುರ ಸಾಕು ನಿಲ್ಲಿಸು ಈ ನಿನ್ನ ಮಾತುಗಳನ್ನು. ಕೊಲ್ಲನನ್ನು ಕೊಂದಾಗಲೇ ನಮ್ಮ ದುರ್ಯೋಧನ ಸಾರ್ವಭೌಮನಿಗೆ ಶಾಂತಿ ಸಮಾಧಾನ. ಈ ಸಭೆಯನ್ನು ಬಿಟ್ಟು ಹೊಡುವನಾಗು. ಛೀ ಪಾಪಿಗಳೇ, ಪಡ ಪಡ ಕಡು ಮೂರ್ಖರೇ, ಪಡ ಪಡ ಕಡು ಮೂರ್ಖರೇ, ಅಡಿಗಳಿಗೆ ನುಡಿಯದಿರಲು ಸಡಗರದಿ ಶಿವಧನುವ ಸಡಗರದಿ ಶಿವಧನುವ ಮುರಿದು ಬಿಸಾಡುವೆನು ನೋಡಲವು ಕೂಡ. ಪಾಪಿಗಳೇ, ನನ್ನನ್ನು ಸಭೆಯಿಂದ ಹೊರನೂಕುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಹಿಂದೆ ಆ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಹರಿಸಿ ಮುರಿಯುವ ಸಮಯದಲ್ಲಿ ರಕ್ಷಿಸನೆಂದು ಇಟ್ಟಿದ್ದ ಈ ಶಿವಧನುವನ್ನು ಇದ ನೋಡು, ಈಗಲೇ ಮುರಿಸಿ ಬಿಸಾಡುವೆನು. ಛೇ ಪಾಪಿಗಳೇ, ಪ್ರಮೋದವಾಯ್ತು ದುರ್ಯೋಧನ, ಪ್ರಮೋದವಾಯಿತು. ವಿದುರನನ್ನು ಹಾಸ್ಯಕ್ಕೆ ಈಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡಿಯಲ್ಲ. ಈತನ ಧನುರ್ಧಾರಿಯಾಗಿ ನಿಂತಿದ್ದರೆ ಈ 3 ಲೋಕದಲ್ಲಿ ನಿನ್ನನ್ನು ಜಯಿಸತಕ್ಕ ವೀರರಿರಲಿಲ್ಲ. ಕರ್ಣ, ಈ ವಿದುರನ ಕೊಟ್ಟು ಬೆದರಿಕೆಗೆ ನೀನು ಸಹ ಭಯಪಡುವುದು. ಉಮಾಶಂಕರನ ಕುಮಾರನಂ ಕುಳಕಗೊಳಿಸಿ ಕರ್ಣ, ಉಮಾಶಂಕರನ ಕುಮಾರನಂ ಕುಳಕಗೊಳಿಸಿ ಕಾಳದನಸಿನವರಗಳಿಸಿ ಕರ್ಣ, ರಣದೋ ರಣದೋಳ್ ಆ ಪಾಂಡವನನ್ನು ಮಣಿಸುವುದಾಗಿ ಪಣ ತೊಟ್ಟ ನಿನಗೆ. ರಣದೋಳ್ ಆ ಪಾಂಡವ ಪಾರ್ಥನನ್ನು ಮಣಿಸುವುದಾಗಿ ಪಣ ತೊಟ್ಟ ನಿನಗೆ. ಈ ಸಾದೂರುದಗಿ ವಿದುರ ಮಹಾಶಯನ ಬಿಲ್ಲಿನ ಮೇಲೆ ಸರಬರವತೆಯ ಕರ್ಣ ಕರ್ಣ ಹೀಗೆ ಈ ಕರ್ಣನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧವನ್ನು ಮಾಡಿದನು. ಆತನ ಬಿಲ್ಲಿನಿಂದ ನಮಗಾಗುವ ಪ್ರಯೋಜನವಾದರೇನು ಕರ್ಣ? ಅದು ಹಾಗಿರಲಿ ಸಹೋದರ ದುಶ್ಯಾಸನ, ಈಗ ದೂತನಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಅವರನ್ನು ಈ ಸಭೆಯಿಂದ ಹೊರದೂಡಲಾಗುವುದು ಎಚ್ಚರ. ಸಹೋದರ ದುಶ್ಯಾಸನ, ಎಲ್ಲಿ ನನ್ನ ಆ ಸೇನಾಧಿಕಾರಿಯ ಪಟ್ಟಿಯನ್ನು ತೆಗೆದುಕೊಂಡು ಬಾ. ಕೃಷ್ಣನು ಬರುವಾಗ ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಈಗ ತೆಗೆದುಕೊಳ್ಳಿ. ಕೊಡು ಸಹೋದರ, ಕೊಡು. ಎಲ್ಲ ಎದ್ದು ನಿಂತು ನಮಸ್ಕರಿಸಿದರು. ಈ ದುರ್ಯೋಧನನ್ನು ಕಣ್ಣೆತ್ತು ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿ ತಾನು ಬಂದು ನಮಸ್ಕರಿಸಿದಂತೆ ಮಾಡುವೆನು.
ಛೇ, ಛೇ. ದುರ್ಯೋಧನ, ಚಕ್ರವರ್ತಿಯಾದ ನೀನು ನನ್ನ ದೂತನಾಗಿ ಬಂದಿರುವ ನನಗೆ ನಮಸ್ಕರಿಸುವುದೇ? ನಾನು ನಿನ್ನ ಬಳಿಗೆ ಬರುತ್ತಿದ್ದನಲ್ಲ. ವೈಷ್ಟ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣ ಇರುವುದೋ ಇಲ್ಲವೋ ಎಂದು ಪರೀಕ್ಷಿಸಿದನಷ್ಟೇ. ನಮಸ್ಕರಿಸಿದ್ದೇ ಆದರೆ ಈ ಭೂತಾಯಿಗೆಂದು ತಿಳಿ. ಸರಿ ಸರಿ, ಬಂದಂತಾಯಿತು. ಈ ಪೀಠವನ್ನು ಮಂಡಿಸುವನಾಗ. ಸಹೋದರ ದುಶ್ಯಾಸನ, ಅಣ್ಣ ಎಡಲಿ ನರ್ತನ. ಯಾರಲ್ಲಿ ಏನಪ್ಪಣೆ? ನಮ್ಮ ರಕ್ತಗಳನ್ನು ಬರಮಾಡಿ. ಆಗಬಹುದು. ಕರುಣಾಳು ಕುರುಭೂಪರಾಜೇಶ್ವರ, ಕರುಣಾಳು ಕುರುಭೂಪರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ, ತೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ, ತೀರ ಕರುಣಾಳು ಕುರುಭೂಪರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರುಣನ ಪರಮಾಪ್ತ. ರಿಪು ಭಯಂಕರ ರೂಪ ಮನೋಹರ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ಸೋದರ ಪಾವನ ಇತದಿ ಚತುರ, ಕೌರವೇಶ್ವರ, ಸೋದರ ಮಾವನ ಇತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗ ಈ ಜಗಮಲ್ಲರ ಮಲ್ಲ. ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗ ಈ ಜಗಮಲ್ಲರ ಮಲ್ಲ. ಕರುಣಾಳು ಕುರುಭೂಪರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ, ತೀರ ಕರುಣಾಳು ಕುರುಭೂಪರಾಜೇಶ್ವರ.
ಸಮರಸಲ್ಲದು ಎಂದು ಹುಸಿನಗೆಯವರ ಸೋಸೆ ಸಂಧಿಯಾಚಿಸಲು ಬಂದಿಯರು ಕೃಷ್ಣ ಕುರುನಂದನರೋಳ್ ಕುಶಲಗಿ ನೀಲವರ್ಣನ ಸೌಮ್ಯರೂ ಕೃಷ್ಣ ಮುಕುಂದ ದೇವಕಿ ಕಂದ ಕೃಷ್ಣ ಮುಕುಂದ ದೇವಕಿ ಕಂದ ಜಗವಿಹುದೇದ ಮಾಧವ ಜಗವಿಹುದೇದ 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 ಮತ್ತೊಂದು ಸಾರಿ ಹೇಳಿ. ಕೃಷ್ಣ ಮತ್ತೊಮ್ಮೆ ಹೇಳಿ. ಜಗವಿಹುದೇ ಕುರುಕುಲ ದೊರೆಯೇ ಜಗವಿಹುದೇ ಮಲ್ಲರುಳು ಮಲ್ಲ ಎಲ್ಲವನು ಬಲ್ಲ ನಿನಗಾರು ಸಮರಿಲ್ಲ ಇದೆಯೋ ನಿನಗಾರು ಸಮರಿಲ್ಲ ನಿನಗಾರು ಸಮರಿಲ್ಲ ಇದರೆಯೋ ನಿನಗಾರು ಸಮರಿಲ್ಲ ಕರುಣಾಳು ಕುರುಭೂಪ ರಾಜೇಶ್ವರ ಸದಿಗಿಳಕು ಕುರುವಂಶ ಕುಲ ತಿಲಕ ಮಕುಟೇಶ್ವರ ತೀರ ಕರುಣಾಳು ಕುರುಭೂಪ ರಾಜೇಶ್ವರ ರಾಜೇಶ್ವರ ಕೃಷ್ಣ, ಈಗ ನೀನು ಬಂದ ಮುಖ್ಯ ಉದ್ದೇಶವೇನು ತಿಳಿಸೋಣ. ಗುರುಜನರ ಮಾತನ್ನು ಅನುಸರಿಸಿ ಕೇಳುವುದಾದರೆ ನಿನಗೊಂದು ಮಾತನ್ನು ಹೇಳುವೆನು, ಕೇಳು. ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೇನಾದರೂ ಕೇಳು ಕೃಷ್ಣ. ರಾಜ್ಯದ ವಿಚಾರವಲ್ಲದಿದ್ದರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ. ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡು ಕಾಡಿಗೆ ಹೋದಾಗಲೇ ಅವರ ಸಂಪೂರ್ಣವಾಗಿ ನಾಶವಾಗಿ ಹೋಗಿರುವುದು. ಪುನಃ ಅದನ್ನು ಹೊಂದುವುದೆಂದರೆ ಶಶೆ ಅದು ಸಾಧ್ಯವಾಗದ ಮಾತು. ಪರಮ ಪೂಜ್ಯರಾದ ಆಚಾರ್ಯರೇ, ಗುರುದ್ರರೇ, ನಾನಿನ್ನ ಪಾಂಡವರ ರಾಯಭಾರಿಯಾಗಿ ಬರಲು ಬಂದಿರುವೆನು. ಅವರ ಕಳಿಸಿರುವ ಸಂದೇಹವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಕಪಟ ದೂತದಲ್ಲಿ ಪರಾಜಿತರಾದ ಪಾಂಡವರು ಇಸಭೋಜನ, ಸರ್ಪ ಗುಹದಾನ, ಕಪಟ ನೃತ್ಯ ಇವಕ್ಕೆಲ್ಲಕ್ಕಿಂತಲೂ ಮಿಗಿಲಾದ ಕುದುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಭರಣ ಇಂಥ ಮಹಾಪಾಪವನ್ನು ಮರೆತು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿರುವರು. ಅವರ ಸಂದೇಶದೊಡನೆ ನನ್ನ ಸಂದೇಹವನ್ನು ಸೇರಿಸಿದ್ದೀನಿ. ಕೃಷ್ಣ, ಇರೋರು ಪರಮಾತ್ಮ ಹೇಳಿದಂತೆ ನಡೆಯಬೇಕೆಂದರೆ ನಮ್ಮೆಲ್ಲರ ನಿರ್ಧಾರವಾಗಿದೆ. ಅದರಂತೆಯೇ ನಡೆಯಬೇಕು. ಶ್ರೀಕೃಷ್ಣ ಪರಮಾತ್ಮರ ಸಂದೇಶವು ಗುರು ಹಿರಿಯರ ಉದ್ದೇಶವು ಎರಡೂ ಒಂದೇ ಆಗಿರುವುದರಿಂದ ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೊಟ್ಟು ಆಧರಿಸುವನಾಗು. ನಡೆಯಲಿ ನಿಮ್ಮ ಹರಣ್ಯರೋಧನೆ. ಪಿತಾಮಹ, ನಿಮಗಾಗಲಿ ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿಯೇ ದ್ವೇಷ ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ನಿಮ್ಮ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದಿರಿ. ಕೃಷ್ಣ ಮಹಾನುಭಾವ, ನಿನ್ನ ದೂತತ್ವವನ್ನು ಬಹುಸಾಂಗವಾಗಿ ಮುಗಿಸಿದೆ.
ಆದರೆ ನಿನ್ನ ಮರುಳು ಮಾತಿಗೆ ತಲೆ ಕೊಡುವ ಬುದ್ಧಿಹೀನನು ನಾನಲ್ಲ. ಇದು ಶುದ್ಧ ಕ್ಷತ್ರಿಯರ ರಕ್ತ, ಕೊಳಚೆ ನೀರಲ್ಲ ಕೃಷ್ಣ. ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಹಂಕಾರದ, ದುರಭಿಮಾನದ, ದುಸಾಹಸದ ದುರಭಿಮಾನ. ಯೋಚನೆ ಮಾಡು ಕೌರವೇಶ್ವರ. ಏನಂದೆ ಕೃಷ್ಣ? ನಮ್ಮದು ದುರಾಗ್ರಹದ, ದುರಾಶಯದ, ದುರಾಭಿಮಾನದ, ದುಶ್ಶವಾಸದ, ದುರಾಶಯದ, ದುರಾಭಿಮಾನದ, ದುಶ್ಶವಾಸದ, ದುರಾಭಿಮಾನವೇ. ಆಗಲ್ಲ ಹೇಳುವೆನು ಕೇಳು ಕೃಷ್ಣ. ಈ ದುರ್ಯೋಧನನನ್ನು ಸದೆ ಪಡೆಯಬೇಕೆಂದಲವೇ ಆ ನಿನ್ನ ಬಂಡ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನಾದ ಈ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದಲವೇ ಆ ನಿನ್ನ ಮಿತ್ರ ಪಾರ್ಥ. ಅದು ದುರಂಕಾರ. ಅಭಿಮಾನಿ ಶೂನ್ಯತೆಯಿಂದ ನಿನ್ನಂತ ಕಪಟಿಗಳ ಸ್ನೇಹವನ್ನು ಬೆಳೆಸಿದ್ರಲ್ಲ ಆ ಪಾಂಡವರು, ಅದು ದುಶ್ಶವಾಸ. ನಾವೇ ಈ ದುರ್ಯೋಧನ ದುಶ್ಶಾಸನರನ್ನು ಕುಡಿಗೈದು ಇಡೀ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಆರಿಸಬೇಕೆಂದಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಶಾಮಂತರು, ನಾವೇ ಜಯಶೀಲರೆಂದು ಜಂಬ ಕಚ್ಚಿಕೊಳ್ಳುತ್ತಿರುವರಲ್ಲ ಆ ನಿನ್ನ ಗತಿ ಕೆಟ್ಟ ಪಾಂಡವರು. ಅದು ದುರಾಭಿಮಾನ. ಯಾರೇ ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸಲಾರದು. ಕೃಷ್ಣ ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ. ನಿನ್ನ ಪಾಂಡವರ ಸೈನ್ಯವನ್ನು ಕಲಕಿ ಬಿಡಬಲ್ಲೆ. ಹೋಗು, ಸಮರವೇ ಸಿದ್ಧವೆಂದು ತಿಳಿಸು. ಆ ನಿನ್ನ ಗತಿಪಟ್ಟ ಪಾಂಡವರಿಗೆ ಕೃಷ್ಣ ಕಾರಣ ಈ ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ಆಜ್ಞೆ ತೀರುವ ತನಕ ಈ ರಾಧೆಯನಿಗೆ ಮೃಷ್ಟಾನ್ನವು ಊರಿಸುವುದಿಲ್ಲ. ಯದುಪತಿ, ಈ ನಿನ್ನ ಸಂಧಿಮಾಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದೇ ವಿನಃ ನಮ್ಮಂತ ವೀರ ಕ್ಷತ್ರಿಯರಿಗಲ್ಲ ಕೃಷ್ಣ. ಕರ್ಣ, ನೀನು ಸಹ ಇವರಂತೆ ಮಾತನಾಡುತ್ತಿರುವೆಯ? ಅರ್ಜುನನ ಮೇಲಿನ ವೈರತ್ವದಿಂದ ಈ ಇಡೀ ಛತ್ರಿಕುಲವನ್ನೇ ಬಲಿ ಕೊಡಲು ಹೊರಟಿರುವೆಯಲ್ಲ, ನಿನಗೆ ಧರ್ಮವೇ ಕರ್ಣ? ಕೃಷ್ಣ, ಸಲ್ಲದು ನಿನಗೆ ವಲ್ಲಭನೇ. ಕೃಷ್ಣ, ಸಲ್ಲದು ವಿಷಯವ ವಲ್ಲಭನು ಸಲ್ಲದು ನಿನಗೆ ವಲ್ಲಭನೇ. ವಲ್ಲಭನೇ. ಕೃಷ್ಣ,
ರಾಜವ ಪಾಡೆ ಕೃಷ್ಣ ಭಲೇ ಭಲೇ ಮಿತ್ರ. ರಾಜವ ಪಾಡೆ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ ಕಪಟ ನಾಟಕ ಸೂತ್ರಧಾರಿ ಆಟವಂತರು ನಾವು ಭಲೇ ಭಲೇ ಮಿತ್ರ. ಶ್ರೀಹರಿ ಕೃಷ್ಣ ಆಟವಂತರು ನಾವು ದಿಟವಿದು ತಿಳಿದು ಆಟವಂತರು ನಾವು ದಿಟವಿದು ತಿಳಿದು ಹಠವನ್ನು ಸಾಧಿಸು ಸಾಧಿಸುವೆ ನವರ ಹಠವನ್ನು ಸಾಧಿಸು ಸಾಧಿಸುವೆ ನವರ ಅಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನು ನೀನೆ ಅಲ್ಲದು ನಿನಗೆ ವಲ್ಲಭನೇ ರಾಮ ವಲ್ಲಭನೇ ಕೃಷ್ಣ ಆ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿಯಾದ ಕೌರವೇಶ್ವರನಿಗಾಗಿ ನನ್ನ ತನ್ಮನವು ಅರ್ಪಿಸುವ ಈ ಧರ್ಮವೇ ಎಷ್ಟೋ ಮೇಲು ಯದುಪತಿ ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ತಾನು ಖಂಡಿತ ಒಪ್ಪುವುದಿಲ್ಲ. ಬಲೇ ಬಂಗಾಧಿಪತಿ, ಈ ನಿನ್ನ ಸವಿನುಡಿಯ ಮಾತಿನಿಂದ ಕೃಷ್ಣನ ಕಂಠವು ಬಿಗಿದಂತಾಗಿದೆ. ಮೇಲೆ ಮೀರಿತು ಇವರೊಡನೆ ಮಾತನಾಡುವುದು ಅನುಚಿತ. ದುರ್ಯೋಧನ, ನಿನಗೊಂದು ಮಾತನ್ನೇಳುವೆನು ಕೇಳು. ಭಾರತ ಭೂಮಿ ಸಮಾನ ನಿರಾಕರಿಸಿದಿರೆ ಭಾರತ ಭೂಮಿ ಕರೆಸಿದನೆ ಅನುಜಾತರ ಕರೆಸಿದನೆ ಅನುಜಾತರ ಹೊರೆಯ ನಿಂತು ಕಾಟಿ ಪಡು ಹೊರೆಯ ನಿಂತು ಕಾಟಿ ಪಡು ಭಾರತ ಭೂಮಿ ವೈರವನೆ ನೀಗಿ ಸೈರಣಯ ತಾಳೆ ವೈರವನೆ ಸೈರಣಯ ತಾಳೆ ಬಾಳೈ ಬಲು ಧರ್ಮ ಭಾರತ ಭೂಮಿ ಸಮಾನ ಶೌಚ ಸಾಗಸ ನಿರಾಜಿಸುವ ಸಹೋದರ ನಿರಾಕರಿಸಿದಿರೆ ಭಾರತ ಭೂಮಿ ದುರ್ಯೋಧನ, ನಿಮ್ಮ ಗುರು ಹಿರಿಯರನ್ನೊಂದು ಸಾರಿ ದಿಟ್ಟಿಸಿ ನೋಡು. ಪಾಂಡವರ ಸಲುವಾಗಿ ಅಲ್ಲ, ನಿನ್ನ ಸಲುವಾಗಿ. ಮತ್ತಾರ ಸಲುವಾಗಿ? ನಿನ್ನ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಿಂದ
ಮಾನವ ಕೋಟಿ ಉದ್ಧರಿಸುವ ಸಲುವಾಗಿ ನಿನ್ನನ್ನು ಭಿಕ್ಷಾ ಪ್ರದಾನ ಮಾಡುತ್ತಿರುವೆನು ಕೌರವೇಶ್ವರ. ಭಿಕ್ಷಾ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಕೃಷ್ಣ? ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ಅಪರಾಧವೇ? ಅಥವಾ ಸತ್ಯ ಪರೀಕ್ಷೆಗೆಂದು ವನವಾಸಕ್ಕೆ ತೆರಳಿದ್ದು ನನ್ನ ಅಧರ್ಮದ ಕಾರ್ಯವೇ? ಹಾಗಲ್ಲ ಹೇಳುವೆನು ಕೇಳು ಕೃಷ್ಣ. ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನೇ ಹೊರತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಆ ಪಾಂಡವರಿಗೆ ಒಂದು ಭಿಕ್ಷೆ ಪಾತ್ರೆಯನ್ನು ಕೊಡಿಸುವೆನು. ಭಿಕ್ಷೆ ಬೇಡುವಂತೆ ಹೇಳು ಆ ನಿನ್ನ ಗತಿಗೆಟ್ಟ ಪಾಂಡವರಿಗೆ. ದುರ್ಯೋಧನ, ನಮ್ಮ ಭೀಮಸೇನನು ಬಹಳ ಹೊರಟ. ಆತನಿಗಾದರೂ ಒಂದು ಊರನ್ನಾದರೂ ಕೊಡೆಯ. ಅದರಿಂದಲೇ ಪಾಂಡವರು ತುರ್ತರಾಗುವರು. ಬಲಿಂದ್ರ ಚಕ್ರವರ್ತಿಯಲ್ಲಿ 3 ಹೆಜ್ಜೆ ದಾನವನ್ನು ಕೇಳಿ ಅವನನ್ನೇ ಪಾತಾಳಕ್ಕೆ ತುಳಿದೆ. ಇನ್ನು ನಿನ್ನ ಮಾತನ್ನು ಕೇಳಿ ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟರೆ ನನ್ನ ಗತಿ ಏನಾಗುವುದು ಕೃಷ್ಣ? ನಿನ್ನ ಶಿರನಾಗು ದುರ್ಯೋಧನ. ನಿನ್ನ ಅವಿಷ್ಟವು ಇದ್ದವೇ ಆಗಿದ್ದರೆ ಅದನ್ನೇ ಹೊಂದಿವೆ. ಆದರೆ ಇದು ಇದ್ದವಲ್ಲ. ನಿನ್ನ ಆತ್ಮಹತ್ಯೆಯ ಪಾಪಸಯ ಅರಗಿನ ಮನೆ, ಏಕನಗರ ಚಕ್ರನಗರದಲ್ಲಿ ಕುಂತಿಗಾದ ಭಂಗ, ಸರ್ಪಭಂಗ, ಇವೆಲ್ಲವನ್ನು ಮರೆತೆಯ. ಇವೆಲ್ಲವನ್ನು ಮರೆತೆ ನಿನಗೆ ಕೀರ್ತಿ ಸೈರ್ಸ್ಕವು ಎಲ್ಲಿಗೂ ಎಂದಿಗೂ ರಕ್ಷಿಸುವುದಿಲ್ಲ. ಏನಂದೆ ಕೃಷ್ಣ? ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯೇ, ಕಟ್ಟ ಕಡೆಯಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದಿರುವ ಈ ಕೆಚ್ಚದೆಯ ಕಟ್ಟಾಳನ್ನು ನೋಡಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟೆನು ಛಲವನ್ನ. ಭೂತಪೇತ ಪಿಶಾಚಿಗಳಿಗೆ ಹೊಡೆನಾದ ಭೂತನಾಥೇಶ್ವರನೇ, ಕಾಲ್ಕೆರೆದು ಕದನಕ್ಕೂ ನಿಂತರೂ ಸರಿಯೇ. ಈ ಕಲಿವಂಶದಲ್ಲಿ ಉದ್ಭವಿಸುವ ಕುರು ಸಾಮ್ರಾಜ್ಯವೇ ರಕ್ತದ ಮಡುವಿನಲ್ಲಿ ಕೊಚ್ಚಿವಾದರೂ ಸರಿಯೇ, ಪಾಷಣದಲ್ಲಿ ಮಣ್ಣಾಗಿ ಮಣ್ಣಿಡಿದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ ಕೃಷ್ಣ. ಕೇಳು ಮುರಾರಿಯೇ, ಒಟ ಮಾಡಿ ಗೆಲ್ಲುವೆ ರಾಜ್ಯವ. ಕೇಳು ಮುರಾರಿಯೇ, ಒಟ ಮಾಡಿ ಗೆಲ್ಲುವೆ ರಾಜ್ಯವ. ಛಲವನ್ನು ಬಿಡದಲೆ ಕಡದಲ್ಲಿ ಕ್ರೈಸ್ತ, ಛಲವನ್ನು ಬಿಡದಲೆ ಕಡದಲ್ಲಿ ಕೊಡು. ಚಲವ ವಹಿಸಿ ಕಲ ಮುದದಳು ಮೆರೆದೆ, ಚಲವ ವಹಿಸಿ ಕಲ ಮುದದಳು ಮೆರೆದೆ. ಒಡುವುದಿಲ್ಲ ಮಾತಿದು ದುರಂತವಾದ ಒಡುವುದಿಲ್ಲ. ಆ ಪಾಂಡು ನಂದನರು ಎನ್ನೊಡನೆ ಯೋಧವ. ಆ ಪಾಂಡು ನಂದನರು ಎನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ಮಾಡಿಕೊಳ್ಳುವೆ. ಮಾಡಿ ಗೆಲ್ಲಲಿ ಮಾಡಿಕೊಳ್ಳುವೆ. ಕೊಡುವುದಿಲ್ಲ ಮಾತಿದು ಪುರಂತವಾದ ಕೊಡುವುದಿಲ್ಲ ರಾಜ್ಯವ, ಬಿಡುವುದಿಲ್ಲ ರಾಜ್ಯವ. ಕ್ರೈಸ್ತ, ಛಲ ತೊಟ್ಟು ಮಾಡುವೆನು ಯುದ್ಧ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಆ ನಿನ್ನ ಗತಿಗೆಟ್ಟ ಪಾಂಡವರಿಗೆ ಸಮರವೇ ಸಿದ್ಧವೆಂದು ತಿಳಿಸು. ಕಡೆಗೂ ನನ್ನ ಮಾತು ತಿರಸ್ಕರಿಸಿಬಿಟ್ಟೆ ಅಲ್ಲ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ. ಯಾದವ ಕಳಂಕ ಸ್ವರೂಪನೇ. ದುರ್ಯೋಧನ,
ಖ್ಯಾತಿ ಬೇಡೈಸಿ ಯೋಧನನೆ ತೋರಿಗ ಖ್ಯಾತಿಗಳ ಸೈರಣೆ ಖ್ಯಾತಿ ಬೇಡೈಸಿ ಯೋಧನನೆ ತೋರಿಗ ಖ್ಯಾತಿಗಳ ಸೈರಣೆ ಅದೇ ಚಿತ್ತ ಬದಲಲು ಅದೇ ಮಾತ ಬದಲಲು ಅದಕ್ಕಿಂತ ಬದಲುವ ಅದೇ ಮಾತ ಬದಲಲು ಕುಲಯಿನ ಕುಲವ ಮರತೆಯ ದುರದಲು ಕಡಿಯತೆ ತಿರುಗಲು ಕಾದನದೋಳು ಮಾಧವನಾಗಿದ್ದೆ ಕಾದನದೋಳು ಮಾಧವನಾಗಿದ್ದೆ ಎದುರಾದರು ಮರುಳೆ ಮಂದಮತಿಯದೆ ಮಂದನರಿಯದೆ ಮಂದಮತಿಯದೆ ಮಂದನರಿಯದೆ ಪುರುಗವ ಪಡುವೆ ಸಿಯೋಧನ ಪಡುವೆ ದೇಶರು ನಾಸೈತೆ ಈ ನಿನ್ನ ಮೋಸ ದೇಶರು ನಾಸೈತೆ ಈ ನಿನ್ನ ಮೋಸ ಸೈರಿಸಿ ಪಲ್ಲವರಾರೋ ಸಿಯೋಧನ ಸೈರಿಸಿ ಪಲ್ಲವರಾರೋ ಪರಮ ಪುರುಷ ಎಂಬ ಬಿರುದನು ನಡುಕದೆ ಬಿಡುವನೆ ಪರಮ ಪುರುಷ ಎಂಬ ಬಿರುದನು ನಡುಕದೆ ಜಡಕನೆ ಜಾತಿ ಬೇಡೈತಿ ಯೋಧನ ತೋರಿದ ಜಾತಿಗಳ ಸೈರಣೆ ಅಕ್ಷಮ ಅಪರಾಧ ಅಪರಾಧಕ್ಕೆ ತಕ್ಕ ಶಿಕ್ಷೆ ತಾವೇ ನಿರ್ಧರಿಸಬೇಕು. ಯಾರು ನಿರ್ಧರಿಸಬೇಕಾಗಿಲ್ಲ, ನಾನಾಗಲೇ ನಿರ್ಧರಿಸಿ ಆಯಿತು. ಯಾರಿಗೋ? ಇನ್ಯಾರಿಗೆ? ಅದನ್ನು ನನ್ನ ಬಾಯಿಂದಲೇ ಕೇಳಬೇಕೆ ದುರ್ಯೋಧನ. ಕೃಷ್ಣ, ನಿನಗೆ ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂಬ ನಮ್ಮ ಶಕುನಿ ಮಾವನವರ ಸಲಹೆಯಾಗಿರುವುದು. ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗೇ ಇರುವುದು. ಹೌದು ಕೃಷ್ಣ, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ನನ್ನ ಅತ್ಯದ್ಭುತವಾದ ತಿರಸ್ಕಾರವಿದು. ಹಾಗಾದರೆ ನಿಮ್ಮ ಅದ್ಭುತವಾದ ಸ್ವೀಕಾರವನ್ನು ನಾನು ಅದ್ಭುತವಾಗೇ ಸ್ವೀಕರಿಸುವೆನು. ಸಹೋದರ ದುಶ್ಯಾಸನ, ಅಣ್ಣ, ಸಿಂಧುರಾಜ, ಕೃಷ್ಣನನ್ನು ಈ ಹಗ್ಗದಿಂದ ಹಿಡಿದು ಬಂಧಿಸುವರಾಗಿ. ಕೃಷ್ಣ, ನಿಲ್ಲು ನಿಲ್ಲು, ನಿನ್ನ ದುಡುಕಿಗೆ ತಕ್ಕ ಪಾಠ ಕಲಿಸುವೆನು. ದುರ್ಯೋಧನ ಮಾತಿನಂತೆ ನಿನ್ನ ಬಂಧಿಸುವನು. ಈ ಗೊಲ್ಲನ ಎಲ್ಲರ ಗೆಲ್ಲಿಸುವೇನು, ಎಲ್ಲರ ಗೆಲ್ಲಿಸುವೇನು. ಗೊಲ್ಲನೆ ಬರುವೆ, ನಿನ್ನ ಕೊಲ್ಲಲು ಬರುವೆ, ನಿನ್ನ ಕೊಲ್ಲ ಬರುವೆ, ನಿನ್ನ ಕೊಲ್ಲ ಏ ಕೊಲ್ಲನ ಎಲ್ಲರ ಮಲ್ಲರ ಕೊಲ್ಲಿಸುವೆ, ಎಲ್ಲರ ಮಲ್ಲರ ನಿಲ್ಲಿಸುವೇನು. ಯಾರನ್ನ ಬಂಧಿಸಿರುವ ಮಂದಮತಿಗಳಿರ ಮರಳಿನಿಂದ ಸಾಗರವನ್ನು ಬೀಸಣಿಗೆಯಿಂದ ಗಾಳಿಯನ್ನು
ಬಟ್ಟೆಯಿಂದ ಬೆಂಕಿಯನ್ನು ಬಂಧಿಸಲು ಸಾಧ್ಯವೇ? ಹಾಗಾದರೆ ನನ್ನನ್ನು ಬಂಧಿಸಿರಿ. ಎಲ್ಲೆಲ್ಲಿಯೂ